ಇಂದಿನ ಸಂಚಿಕೆಯಲ್ಲಿ ಕರ್ನಾಟಕದ ಪಕ್ಷಿಧಾಮಗಳು, ಏಕೆಂದರೆ ಜ್ಞಾನಾಕಾಂಕ್ಷಿಗಳಿಗೆ, ಸ್ಪರ್ಧಾಕಾಂಕ್ಷಿಗಳಿಗೆ, ವಿಷಯಾಸಕ್ತರಿಗೆ ಎಲ್ಲವೂ ಪ್ರಮುಖ ಅಂದ್ಕೊಂಡು ನಾನು ನಿಮ್ಮೆದುರಿಗೆ ಈ ವಿಷಯವನ್ನು ತರಲಿದ್ದೇನೆ. ವಿಶ್ವ ಗುಬ್ಬಚ್ಚಿ ದಿನ ಯಾವತ್ತು ಬರುತ್ತೆ? ಮಾರ್ಚ್ 20, 2025 ಧ್ಯೇಯ ವಾಕ್ಯ ಪ್ರಕೃತಿಯ ಸಣ್ಣ ಸಂದೇಶವಾಹಕರಿಗೆ ಒಂದು ಗೌರವ. ವಿಶ್ವ ಪಕ್ಷಿ ದಿನ ಅಕ್ಟೋಬರ್ 11. ಭಾರತದಲ್ಲಿ ಪಕ್ಷಿಧಾಮಗಳ ಸಂಖ್ಯೆ 72 ಇದೆ. ಏಷ್ಯಾದ ಭಾರತೀಯ ದೊಡ್ಡ ಪಕ್ಷಿಧಾಮ ಭರತ್ಪುರ್ ರಾಜಸ್ಥಾನದಲ್ಲಿದೆ. ಕರ್ನಾಟಕದ 2025 11ನೇ ಪಕ್ಷಿ ಹಬ್ಬ BRT ಚಾಮರಾಜನಗರದಲ್ಲಿ ಮಾಡಲಾಯಿತು. ಘಟಪ್ರಭಾ ಪಕ್ಷಿಧಾಮ 1974 ನಿರ್ಮಾಣ. ಬೆಳಗಾವಿ ಜಿಲ್ಲೆಯ ಗೋಕಾಕ್ ಮತ್ತು ಹುಕ್ಕೇರಿ ತಾಲೂಕುಗಳ ನಡುವೆ ಇದೆ. ಘಟಪ್ರಭಾ ನದಿ ದಂಡೆಯ ಮೇಲಿದೆ. ಅತ್ತಿವೇರಿ ಪಕ್ಷಿಧಾಮ 2000 ನಿರ್ಮಾಣ. ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡದಲ್ಲಿದೆ. ದಾಂಡೇಲಿಯ ಹಾರ್ನ್ಬಿಲ್ ಪಕ್ಷಿಧಾಮ 2015 ನಿರ್ಮಾಣವಾಗಿದೆ. ಪ್ರತಿ ವರ್ಷ ಪಕ್ಷಿ ಉತ್ಸವ ಇಲ್ಲಿ ನಡೆಯುತ್ತದೆ. ಬಂಗಾಪುರ ಪಕ್ಷಿಧಾಮ 2006 ಹಾವೇರಿ ಜಿಲ್ಲೆ, ಬಂಗಾಪುರ ರಾಜ್ಯದ ಮೊದಲ ನವಿಲುಧಾಮ. ಮಂಡಗದ್ದೆ 1987 ನಿರ್ಮಾಣ. ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತುಂಗಾ ನದಿ ದಂಡೆಯ ಮೇಲಿದೆ. ಗುಡುವಿ ಪಕ್ಷಿಧಾಮ 1976 ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನಲ್ಲಿ ಕಂಡುಬರ್ತದೆ. ಭೀಮೇಶ್ವರಿ ಪಕ್ಷಿಧಾಮ 1987 ನಿರ್ಮಾಣ ಆಗಿದೆ. ಮೈಸೂರು ಜಿಲ್ಲೆ ಕಾವೇರಿ ನದಿಯ ದಂಡೆಯ ಮೇಲಿದೆ. 16 ಸರೋವರ ಮೈಸೂರು ಕಪಿಲಾ ಜಿಲ್ಲೆ ನದಿ ದಂಡೆಯ ಮೇಲೆ ಇದೆ. ಪುಟ್ಟೇನಹಳ್ಳಿ ಸರೋವರ 2007 ಯಲಹಂಕ ಬೆಂಗಳೂರು ಸಂರಕ್ಷಣಾ ಮೀಸಲು ಪ್ರದೇಶವಾಗಿದೆ. ಭಾರತದ ಮೊದಲ ಪಕ್ಷಿಧಾಮ ವೇದಂತಂಗಲ್ ತಮಿಳುನಾಡಿನಲ್ಲಿದೆ. ಪಕ್ಷಿಗಳ ಕುರಿತು ಅಧ್ಯಯನವನ್ನು ಆರ್ನಿಥಾಲಜಿ ಎಂದು ಕರೆಯಲಾಗಿದೆ. ಬೋನಾಳ ಪಕ್ಷಿಧಾಮ 2010 ನಿರ್ಮಾಣ. ಯಾದಗಿರಿ ಜಿಲ್ಲೆ, ಸುರಪುರ ತಾಲೂಕು, ಕರ್ನಾಟಕದ ಎರಡನೇ ಅತಿ ದೊಡ್ಡ ಪಕ್ಷಿಧಾಮ. ಮಾಗಡಿ ಪಕ್ಷಿಧಾಮ 1960 ನಿರ್ಮಾಣ. ಗದಗ ಜಿಲ್ಲೆ, ಶಿರಹಟ್ಟಿ, ಇದು ರಾಮ್ಸರ್ ತಾಣ ಎನ್ನಲಾಗಿದೆ. ಕಗ್ಗಲಾಡು 1999 ನಿರ್ಮಾಣವಾಗಿರುವಂಥ ಪಕ್ಷಿಧಾಮ. ತುಮಕೂರು ಜಿಲ್ಲೆ, ಶಿರಾ ತಾಲೂಕಿನಲ್ಲಿ ಕಂಡುಬರುತ್ತದೆ ಕಗ್ಗಲಾಡು. ರಂಗನತಿಟ್ಟು ಪಕ್ಷಿಧಾಮ 1940 ನಿರ್ಮಾಣ ಮಾಡಲಾಗಿದೆ. ಮಂಡ್ಯ ಜಿಲ್ಲೆ, ಶ್ರೀರಂಗಪಟ್ಟಣ ತಾಲೂಕು, ಅತಿ ದೊಡ್ಡ ಮೊದಲ ಪಕ್ಷಿಧಾಮ. ಕರ್ನಾಟಕದ ಪಕ್ಷಿ ಕಾಶಿ ಎಂದೇ ರಂಗನತಿಟ್ಟನ್ನು ಕರೆಯಲಾಗುತ್ತದೆ. ರಾಜ್ಯದ ಮೊದಲ ರಾಮ್ಸರ್ ತಾಣ. ಕೊಕ್ಕರೆಬೇಳೂರು 2007 ನಿರ್ಮಾಣ. ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಭೀಮೇರಿ ನದಿ ದಂಡೆಯಲ್ಲಿ ಕಂಡುಬರ್ತದೆ. ಏಕೈಕ ಸಮುದಾಯ ಮೀಸಲು ಪ್ರದೇಶದಲ್ಲಿ ಕಂಡುಬರ್ತಕ್ಕಂಥದ್ದು. ಆದಿಚುಂಚನಗಿರಿ ಪಕ್ಷಿಧಾಮ 1981 ನಿರ್ಮಾಣ ಆಗಿದೆ. ಮಂಡ್ಯ ಜಿಲ್ಲೆಯ ನಾಗಮಂಗಲ ಎರಡನೇ ನವಿಲು ಮೀಸಲು ಪ್ರದೇಶ. ಶಿವನ ಸಮುದ್ರ ಪಕ್ಷಿಧಾಮ 1987 ಕಂಡುಬರ್ತದೆ. ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನಲ್ಲಿ ಇದು ಕಂಡುಬರ್ತದೆ. ಧನ್ಯವಾದಗಳು. ಎಲ್ಲರಿಗೂ ಶುಭವಾಗಲಿ. ಸರ್ವೇ ಜನೋ ಸುಖಿನೋ ಭವಂತು.